ಟಿಕೆಆರ್ ಫೌಂಡೇಶನ್ ವತಿಯಿಂದ 1500ಕ್ಕೂ ಹೆಚ್ಚು ಶಾಲಾ ಬ್ಯಾಗ್ ವಿತರಣಾ ಕಾರ್ಯಕ್ರಮ. 49 ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಉಚಿತ ಶಾಲಾ ಬ್ಯಾಗ್ ವಿತರಿಸಿದ ಖ್ಯಾತ ನಟ ಸುಮನ್. ತಿಪ್ಪಾರೆಡ್ಡಿರವರ ಜ್ಞಾಪಕಾರ್ಥ ಹಮ್ಮಿಕೊಂಡಿದ್ದ ಶಾಲಾ ಬ್ಯಾಗ್ ವಿತರಣಾ ಕಾರ್ಯಕ್ರಮಕ್ಕೆ ಟಿಕೆಆರ್ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಕಿರಣ್ ಕುಮಾರ್ ರೆಡ್ಡಿ, ಶ್ರವಣ್ ರೆಡ್ಡಿ ಹಾಗೂ ದಕ್ಷಿಣ ಭಾರತದ ಖ್ಯಾತ ನಟ ಸುಮನ್ ರವರು ಚಾಲನೆ ನೀಡಿದರು. ಕೆಸಂಬಳ್ಳಿಯ ಹೊರವಲಯದಲ್ಲಿ ಹಮ್ಮಿಕೊಂಡಿದ್ದ ಈ ಕಾರ್ಯಕ್ರಮದಲ್ಲಿ ಕೆಸಂಬಳ್ಳಿ, ಜಕ್ಕಸನಕೊಪ್ಪ, ಶ್ರೀನಿವಾಸಂದ್ರ ಮತ್ತು ಮಾರಿಕುಪ್ಪಂ ಭಾಗದ 49 ಸರ್ಕಾರಿ ಶಾಲೆಗಳ ಸುಮಾರು 1500 ಮಕ್ಕಳಿಗೆ ಉಚಿತ ಶಾಲಾ ಬ್ಯಾಗ್ಗಳನ್ನು ವಿತರಣೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಖ್ಯಾತ ನಟ ಸುಮನ್, ಸರ್ಕಾರಿ ಶಾಲಾ ಮಕ್ಕಳಿಗೆ ಶಾಲಾ ಬ್ಯಾಗ್ ಅನ್ನ ವಿತರಣೆ ಮಾಡುತ್ತಿರುವುದು ಸಂತಸ ತಂದಿದೆ. ಇಂತಹ ಹಲವು ಸಮಾಜ ಸೇವೆಗಳನ್ನ ಮಾಡಲು ಕಿರಣ್ ಕುಮಾರ್ ರೆಡ್ಡಿ ರವರಿಗೆ ದೇವರು ಶಕ್ತಿ ನೀಡಲಿ ಎಂದರು. ಇನ್ನು ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ವೆಂಕಟಕೃಷ್ಣ ರೆಡ್ಡಿ, ಎಪಿಎಂಸಿ ಅಧ್ಯಕ್ಷ ವಿಜಯರಾಘವ ರೆಡ್ಡಿ, ಕನ್ನಡ ಸಂಘ ಅಧ್ಯಕ್ಷ ಪ್ರಸನ್ನ ರೆಡ್ಡಿ, ರವಿರೆಡ್ಡಿ, ರಾಧಾಕೃಷ್ಣ ರೆಡ್ಡಿ, ದಾಮೋದರ್ ರೆಡ್ಡಿ, ಸುನೀತಾ ಆನಂದ್ ರೆಡ್ಡಿ, ಬಿಆರ್ಪಿ ಶಂಕರ್, ಯುವ ಮುಖಂಡರಾದ ಅರುಣ್ ರೆಡ್ಡಿ, ಅಭಿಲಾಷ್ ರೆಡ್ಡಿ ಸೇರಿದಂತೆ ಟಿಕೆಆರ್ ಫೌಂಡೇಶನ್ ಸದಸ್ಯರು, ಶಿಕ್ಷಕರು, ವಿದ್ಯಾರ್ಥಿಗಳು ಇದ್ದರು. అందరికీ నమస్కారం. ಎಲ್ಲರಿಗೂ ನಮಸ್ತೆ. ಬಹಳ ಸಂತೋಷ ಇದೆ. ಇವತ್ತು ಈ ಪ್ರೋಗ್ರಾಮ್ ನಾನು ಬರಲಿಕ್ಕೆ ಮೇನ್ ಕಾರಣ ಕಿರಣ್ ಅವರು. ಕಿರಣ್ ಅವರು ನಮ್ಮ ಫ್ಯಾಮಿಲಿ ಫ್ರೆಂಡ್, ಆಲ್ಮೋಸ್ಟ್ ಒಂದು 25 ವರ್ಷಗಳ ಫ್ರೆಂಡ್. ಅವರ ಈ ಕಾರ್ಯಕ್ರಮ ನನಗೆ ನಾವು ಹೇಳ್ತಾ ಇದ್ದಾರೆ, ಬಟ್ ನನಗೆ ಶೂಟಿಂಗ್ ಡೇಟ್ಸ್ ಅದರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಅನ್ಸುತ್ತೆ. ಇಷ್ಟುವರೆಗೆ ನಾನು ಬರಲಿಲ್ಲ. ಬಟ್ ಈ ಪ್ರೋಗ್ರಾಮ್ ಬರ್ಲಿಕ್ಕೆ ಬೇರೆ ಕಾರಣಗಳಿದೆ. ಒಂದು ಫಸ್ಟ್ ಅವರೇ ಇವತ್ತು ನಾನು ಬಂದಿದ್ದೇನೆ, ನಿಮ್ಮೆಲ್ಲರೂ ನೋಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟಂತ ಅವರೇ. ಮಕ್ಕಳಿಗೆ ವಿದ್ಯೆ ವಿಷಯದಲ್ಲಿ ಹೆಲ್ಪ್ ಮಾಡ್ತಾ ಇದ್ದೇನೆ. ಎಸ್ಪೆಷಲಿ ಗವರ್ಮೆಂಟ್ ಸ್ಕೂಲ್ ಸ್ಟೂಡೆಂಟ್ಸ್ ಗೆ ನಾನು ಬ್ಯಾಗ್ ಕೊಡ್ತಾ ಹೇಳಿದ್ರು. ಪ್ರೈವೇಟ್ ಸ್ಕೂಲ್ ಅಂದ್ರೆ ನಾನು ಬರ್ಲಿಕ್ಕಿಲ್ಲ. ಗವರ್ಮೆಂಟ್ ಸ್ಕೂಲ್ ಮಕ್ಕಳು ಅವ್ರ ಓದಬೇಕು, ಒಳ್ಳೆ ಒಂದು ಸ್ಥಾಯಿ ಬರಬೇಕು ಅಂತ ಅವ್ರು ಹೇಳ್ತಾರೆ. ಅದು ನನ್ನ ಮನಸ್ಸಿಗೆ ಕಷ್ಟ ಆಯ್ತು. ಕೆಲವು ನಾನು ಡಾಕ್ಟರ್ ಹೇಳಿದ್ರು. ಅದೇ ತರ ಕರ್ನಾಟಕದ ಫಸ್ಟ್ ಸ್ಟೂಡೆಂಟ್ ಸೇರ್ಸಿದ್ರೆ ನನಗೆ ಗೊತ್ತಿಲ್ಲ. ಅವ್ರು ಹೇಳಿದ್ರೆ ಫಸ್ಟ್ ಸ್ಟೂಡೆಂಟ್ ಸೇರ್ಸಿದ್ರೆ. ಸೊ ಆ ಒಂದು ಜಾಗಕ್ಕೆ ಬಂದಿದ್ದೆ. ನನಗೆ ಒಂದು ಅದೃಷ್ಟ. ಇವತ್ತು ಅವರು ವಾಟ್ಸನ್ ವೆಂಕಯ್ಯ ಸಾರ್ ಅವರನ್ನು ಮೀಟ್ ಮಾಡಿದ್ದಾರೆ. ಆತ್ಮಸಾಧನೆ ಎಲ್ಲರೂ ಇದು ಬಂದಿದ್ದಾರೆ. ಅವರೆಲ್ಲೂ ಮೀಟ್ ಮಾಡಿದ್ರೆ ಅವ್ರ ಮನೆಗೆ ಹೋಗಿದ್ದಾರೆ. ಆ ಮನೆ ಒಂದು ಒಳ್ಳೆ ಪವರ್ಫುಲ್ ಮನೆ. ಅವ್ರಿಗೆ ಏನು ವಾಸ್ತು ಪವರ್ ಗೊತ್ತಿಲ್ಲ. ಇಂದಿರಾ ಗಾಂಧಿ ಭದ್ರತ ಲೀಡರ್ಸ್ ಬಂದಿದ್ದಾರೆ ಅವರು. ಸೊ ಆ ಮನೆಗೆ ಹೋಗಿ ಅಲ್ಲಿ ಊಟ ಮಾಡಿ ಆಮೇಲೆ ಈ ಪ್ರೋಗ್ರಾಮ್ ಇವತ್ತು ಎಲ್ಲರೂ ನೋಡಿ ತುಂಬಾ ಖುಷಿಯಾಗಿದೆ ನನಗೆ. ಬಿಕಾಸ್ ಕಿರಣ್ ಅವರು
ಕಿರಣ್ ಅವರು ಅವರ ಸಂಸ್ಥೆ ಫೌಂಡೇಶನ್ ಇವೆಲ್ಲ ಕೆಲಸ ಮಾಡ್ತಿದ್ದಾರೆ. ಸೊ ಅದ್ರ ಬಗ್ಗೆ ತುಂಬಾನೇ ಅವ್ರು ಸೂಚಿಸಿದರೆ ನಾವು ಅದರ ಬಗ್ಗೆ ಮಾತಾಡೋದು ಯಾಕಂದ್ರೆ ಅವ್ರಿಗೆ ಏನ್ ಮಾಡಿದ್ರೆ ಇನ್ಸ್ಪಿರೇಷನ್ ನಾವು ಎರಡು ಯೂತ್ ಅದನ್ನು ಆತರವಾಗಿ ಮಾಡ್ಬೇಕು. ಮತ್ತೆ ಯೂತ್ಗೆ ಅವ್ರಿಗೆ ಇನ್ಸ್ಪಿರೇಷನ್ ನಾವು ಈಗಲೇ ಪ್ರತಿನಿಧಿ ಈ ನೋಡ್ತೇವೆ, ಈ ಗೋಲ್ತೇವೆ, ಈ ಶೋರ್ತೇವೆ ದಾರಿ ತೋರಿಸಿದ್ದಾರೆ. ಅವರು ಯೂತ್ ಎಲ್ರಿಗೆ ದಾರಿ ತೋರಿಸಿದ್ದಾರೆ. ಎಲ್ರ ಹಣ ಇದೆ, ಬಟ್ ಯಾರಿಗೆ ಇಲ್ಲಿ ಅವರು ಅದನ್ನು ಖರ್ಚು ಮಾಡ್ತಾ ಇದ್ದಾರೆ, ಯಾಕೆ ಖರ್ಚು ಮಾಡ್ತಾರೆ ಗೊತ್ತಾಗಲ್ಲ. ಇದು ಒಳ್ಳೆ ಮನಸ್ಸಿನಲ್ಲಿ ಅವರು ಮಾಡಿದ್ದಾರೆ. ಅವ್ರಿಗೆ ನಮಸ್ಕಾರ. కేవలం చాలా మంది ఉన్నారు, వాళ్ళందరికీ నమస్కారం. చాలా సంతోషం రావడం. ముఖ్యంగా చిన్న పిల్లలకి నేను చెప్పేది ఉంటే తల్లిదండ్రులు మర్చిపోవద్దు. తల్లిదండ్రులు వల్లనే మీరు విమర్శించి ఉన్నారు, తల్లిదండ్రుల వల్లనే మీరు యువకున్నారు చదువుకుంటున్నారు. మీ తల్లిదండ్రులు ఎంత కష్టపడినా మీకు చదువు రావాలని చెప్పి ఏంటంటే గవర్నమెంట్ స్కూల్ అయినా పిల్లలు చదువుకోవాలని చెప్పి వాళ్ళ చదువు మిమ్మల్ని చేర్చారు. గవర్నమెంట్ స్కూల్ అని చెప్పి మీరు తక్కువ అంతా వేయవద్దు. ఈ రోజు దేశంలో పెద్ద పెద్ద లీడర్లు అందరూ గవర్నమెంట్ స్కూల్ నుంచి చదివే దాని తర్వాత పెద్ద స్కూల్ నుంచి కాదు. కాబట్టి మన పూర్తిగా చెప్తున్నారు, ఒకటే చెప్తున్నారు, పిల్లలందరూ తల్లిదండ్రులు మర్చిపోవద్దు. వెళ్ళే సెంటర్లు ఉన్నంత వరకు వాళ్ళకి ఇబ్బంది పెట్టద్దు, వాళ్ళకి కన్నీళ్ళు పెట్టద్దు. ఎందుకంటే మీకోసం వాళ్ళు ఎన్నో ఇబ్బందులు పడ్డారు, ఎన్నో కన్నీళ్ళు కాల్చేవారు. ఈ రోజు మీరు ఉన్నారంటే అది వాళ్ళ వల్లనే. అలాగే మీకు పాఠం నేర్పిస్తున్న గురువుని మర్చిపోదు. పాఠం నేర్పిస్తున్న గురువులు మీరు వాళ్ళ పిల్లలు కాకపోయినా వాళ్ళ పిల్లల కన్నా ఎక్కువ ప్రేమ అభిమానంతో మీకు పాఠం నేర్పిస్తున్నారు. మీరందరూ ఉన్నత స్థాయి ఎవరైనా చెప్పి తీసుకున్నా తప్ప మీ నుంచి అది కావాలి, మీ నుంచి ఇది రావాలని చెప్పి ఆశించట్లేదు. నేను చెప్పేది ఎందుకంటే సమయం తక్కువ ఉంది కాబట్టి పిల్లలకి ఇదే చెప్తున్నాను. ఇందాక మా పాప డాన్స్ చేసింది, జానవి అద్భుతంగా డాన్స్ చేసింది. మేము సాంగ్ వేసిన కారణం ఏంటంటే ఆవిడ బాగా డాన్స్ చేసిందే కాదు, డాన్స్ చేయడానికి ముందు ఆవిడ 2 స్టెప్లు వేసిన తర్వాత పాటలు ఆపారు. ఆపిన తర్వాత మళ్ళీ సాంగ్ వేస్తారు, మళ్ళీ సాంగ్ వేస్తే మళ్ళీ డాన్స్ మొదలు పెట్టింది. ఆవిడ చాలా ధైర్యం కావాలి, గురు ఆశీస్సులు కావాలి. ఆ ధైర్యాన్ని నేను చూసి నేను మెచ్చుకొని ఆవిడకి నేను సన్మానం చేశాను. అదే ధైర్యం, అదే స్ఫూర్తి అందరికి రావాలి. ఎక్కడ ఆగేమో అనేది కాదు, ఎక్కడి నుంచి మొదలుపెట్టి ఎక్కడ దాకా వెళ్తున్నాం అంటే ముఖ్యం. కాబట్టి ఒక చిన్న పిల్ల చేసిన ఒక విషయం భావిస్తూ ఈరోజు ఆ చివరి సభలో అభిమానులు అందరూ ఎంతో అభిమానం చూపిస్తున్నారు, ఎంతో ప్రేమగా వచ్చి మీరు మాకు సాగు కట్టారు, మీరు పూర్వంగా చేశారు. కానీ నేను ఒకటే చెప్తున్నాను, తెలంగాణ లాగా మీకు ఒక మంచి నాయకుడు, ఒక మంచి మనిషి మిగిలిన వాళ్ళ కష్టాల గురించి ఆలోచించి ఎంతో సౌమ్యంగా ఆయన ఉన్నారంటే అలాంటి వాడు మీకు జరగదు. కాబట్టి ఆయన్ని మీరు మంచి ఉన్నత స్థాయికి తీసుకెళ్లాలి. ఇదే మామూలుగా మంచి మంచి కార్యక్రమాలు చేశారు, పెద్ద నిష్ఠే ఉంది. ఒక హోటల్కి వెళ్తే ఒక మెను పెద్ద నిష్ఠే ఉంది. ఇంకా ఆ మెను రెట్టింపు రావాలని మనస్ఫూర్తిగా కోరుకుంటూ దాని సహకారం, మీ సహకారం కావాలి. ఆ సహకారం ఎప్పుడు ఉండాలి, అన్నయ్యని ఎప్పుడు మీరు చూసుకోవాలి, మీరు దారి నడిపించాల్సి చెప్పి కోరుకుంటూ தமிழ்நாடு மக்கள் எல்லாருக்கும் வணக்கத்தை தெரிவித்துக்கொள்கிறேன். நான் பெருந்தோறும் வாழ்ந்தது படிச்சது ஒரு தனிநாடுதே தமிழ்நாடு தான். அதனால தமிழ்நாடு மக்களை நான் எப்படி மறக்க முடியாது. இன்னைக்கு சினிமா இண்டஸ்ட்ரி வந்து 47 வருஷம் ஆகுது. 150 படத்துல நான் ஹீரோவாக்ட் பண்ணிருக்கேன், 800 படத்துல கேரக்டர் பண்ணிருக்கேன். அது எல்லாமே நீங்க உள்ள அழைச்சிருந்தாலும் நீங்க தான் என்னை வந்து ஒரு ஹீரோவை என்ன பிளேஸ் பண்ணுங்க. அதாவது வாழ்க்கை பூரா நான் மறக்கவே முடியாது. நம்ம 3 பேர் இங்க வரும்போது எல்லாரும் தமிழ்ல பேசுறாங்க, தெலுங்குல பேசுறாங்க, கன்னடத்துல பேசுறாங்க. எந்த ஊர்ல இந்த மாதிரி இருக்க பேசலாம், ஒரு மொழியில பேசுவாங்க, 2 மொழியில பேசுவாங்க. ஆனா 3 மொழியும் எல்லாருமே பேசுறாங்க. இதே மாதிரி எல்லாரும் இருக்கணும், மொழி பேசுறது மட்டும் எல்லாம் எல்லாரும் ஒன்னா இருக்கணும், ஒரே அர்த்தம் இருக்கணும். எல்லாரும் நீடிக்கொண்டு நேரம் இல்லை, சமயம் இல்லை. அதே மாதிரி మీ అందరి ఆశీర్వాద్ మా కిరణ్ గారి పైన, మీ కుటుంబం పైన, వేదిక మీద కూర్చున్న ప్రతి ఒక్కరి మీద అంటే ఉండాలి. అందరూ ముందుకెళ్ళాలి. ఈ ఊరు, ఈ పేరు ముందుకు నిలబెడతారని చెప్పి మనస్ఫూర్తిగా కోరుకుంటూ వారికి ధన్యవాదాలు. జై కర్ణాటక, జై జై కర్ణాటక. ಎಸ್ಪೆಷಲಿ ನಮ್ಮ ಆತ್ಮೀಯರು, ನಮ್ಮ ಅಣ್ಣನವರೇ, ಹೆಣ್ಮಕ್ಳವರೇ, ಶ್ರೀಕಾರಿನವರೇ, ಮತ್ತೆ ಎಲ್ಲ ಮುಖಂಡ್ರೆ
ಹಾಗೂ ಬಹಳ ಹೊತ್ತಿನಿಂದ ಕಾಯ್ತಾ ಇರ್ತಕ್ಕಂಥ ನಮ್ಮ ಪ್ರೀತಿಯ ಮಕ್ಕಳೇ, ತಪ್ಪ ಆಗಿದ್ರೆ ಕ್ಷಮೆ ಇರುವುದು. ಎಲ್ಲ ಟೀಚರ್ಸ್ ಸಿಬ್ಬಂದಿ ಎಲ್ಲರಿಗೂ ನಾನೊಂದು ಧನ್ಯವಾದ ಥ್ಯಾಂಕ್ಸ್ ಹೇಳ್ತೀನಿ. ಇವತ್ತು ನೀವು ಪೇಷನ್ಸ್ ಇಂದ ಎಲ್ಲರೂ ಕಾಯಿಸ್ಕೊಂಡು ಪಾಪ ಕಾಯ್ತಾ ಇದ್ದೀರಾ. ಎಲ್ಲ ಅಮ್ಮ ತಾಯಂದಿರೇ, ಎಲ್ಲ ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ನಾನು ಪ್ರೀತಿಯ ನಮಸ್ಕಾರಗಳು. ಈಗ ಏನು ಬ್ಯಾಗ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ಎಕ್ಸಾಮ್ಸ್ ಮಾಡ್ತಾ ಇದ್ದಾರೆ ಮಕ್ಕಳಿಗೆಲ್ಲ. ಪಾರ್ಟಿ ಎಕ್ಸಾಮ್ಸ್ ಅನ್ಸುತ್ತೆ. ಈಗ ಒಂದು ವಾರ ಅದು ನಮ್ಗೆ ನೋಟಿಸ್ ಬಂತು, ಕೊಡ್ಬೇಕು ಅಂತ ಮುಂಚೆ ಅನ್ಕೊಂಡಿದ್ವಿ, ಫೆಬ್ರವರಿಯಲ್ಲಿ ಆಗಲಿಲ್ಲ. ಎಕ್ಸಾಮ್ ಸ್ಟಾರ್ಟ್ ಆಗ್ಬಿಟ್ರೆ ಮಕ್ಕಳಿಗೆ ಡಿಸ್ಟರ್ಬ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಇವತ್ತು ಈ ದಿನ ಹಮ್ಮಿಕೊಂಡಿದ್ದೀವಿ. ನಮ್ ಸುಮನ್ ಸರ್ ಅವ್ರಿಗೆ ಡೇಟ್ ಕೇಳಿದ್ದ ನಾನೊಂದು 4-5 ದಿನದ ಹಿಂದೆ ಕೇಳಿದ್ದು. ಅವ್ರಿಗೆ ಒಂದು 3 ಪ್ರೋಗ್ರಾಮ್ ಸಿಕ್ತು. ಇವತ್ತು 3 ಕ್ಯಾನ್ಸಲ್ ಮಾಡ್ಕೊಂಡು ಮಕ್ಕಳಿಗೋಸ್ಕರ ನಾನು ಬರ್ತೀನಿ, ನಿಮ್ಗೋಸ್ಕರ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದು ನಮ್ಮ ಕಡೆಯಿಂದ ಪಿಟಿಆರ್ ಫೌಂಡೇಶನ್ ಕಡೆಯಿಂದ ತುಂಬಾ ಥ್ಯಾಂಕ್ಸ್ ಸರ್. ಮತ್ತೆ ವೇದಿಕೆ ಮೇಲೆ ಮತ್ತೆ ವೇದಿಕೆ ಕೆಳಗಡೆ ಇರುವಂತ ಎಲ್ಲ ನಾಯಕರು, ಇದು ಮಾನವೀಯ ಏನು ಈಗ ಯಾವುದೋ ಒಂದು ರಂಗದಲ್ಲಿ ಇರೋರಾಗ್ಲಿ, ರಾಜಕೀಯದಿಂದ ಇರೋರಾಗ್ಲಿ, ಎಲ್ಲ ನಮ್ಮ ಸ್ನೇಹಿತರು ನಮಗೋಸ್ಕರ, ನಮ್ಮ ಫೌಂಡೇಶನ್ಗೋಸ್ಕರ ಎಲ್ಲ ಮುಂದೆ ಬಂದಿದ್ದಾರೆ. ಅದು ನೋಡಿ ನನಗೆ ಬಹಳ ಸಂತೋಷ ಆಯ್ತು. ಇದೇ ತರ ನಿಮ್ಮ ಬೆಂಬಲ ನಮ್ಗಿರ್ಲಿ. ಮಕ್ಕಳಿಗೆ ಅಲ್ಲ, ಪ್ರತಿ ದೊಡ್ಡವರಿಗೆ, ಮಕ್ಕಳಿಗೆ, ವೃದ್ಧರಿಗೆ ಎಲ್ಲರಿಗೂ ನಮ್ಮ ಸೇವೆನ ತಲುಪಿಸೋಣ, ಮಾಡೋಣ. ಇದು ಒಂದು ಕ್ಷೇತ್ರದಲ್ಲಿ ನಾವು ಅಟ್ಲೀಸ್ಟ್ ನಮ್ಮ ಕೈಲಾದ ಸಹಾಯ, ನಾವು ಒಂದು ಕ್ಷೇತ್ರನಾದ್ರೂ ಅಭಿವೃದ್ಧಿ ಮಾಡೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೈ ಜೋಡಿಸಿರೋದ್ರಿಂದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮಕ್ಕಳಿಗೆಲ್ಲ ಎಕ್ಸಾಮ್ಸ್ ಆಲ್ ದಿ ಬೆಸ್ಟ್, ಗಾಡ್ ಬ್ಲೆಸ್ ಯು ಆಲ್. ತಂದೆ ತಾಯಿಗೆ ಎಲ್ಲರೂ ಗೌರವ ಕೊಡಿ, ಟೀಚರ್ಸ್ಗೆ ಗೌರವ ಕೊಡಿ, ಎಲ್ಲ ಆಶೀರ್ವಾದ ಕೇಳಿದ್ದೀವಿ. ಥ್ಯಾಂಕ್ ಯು.